ನನ್ನ ಮಗಳು ಸರ್ಟಿಫಿಕೇಟ್ ತೋರಿಸ್ಬಿಟ್ರೆ ನನ್ನ ಮಗಳು ಮೆರಿಟ್ ಮೇಲೆ ಹೋಗಿ ಓದ್ತಾ ಇರೋದವಳು ಶಿ ಇಸ್ ಎ ಜಿಮ್ಯಾಟ್ 100% ಅವಳು ಮೆರಿಟ್ ಅಲ್ಲಿ ಹೋಗಿರೋದವಳು ಯಾವ ಚಾರಿಟೇಬಲ್ ಟ್ರಸ್ಟ್ ದುಡ್ಡು ತಗೊಂಡಿಲ್ಲ ಇಲ್ಲ ಮನೆ ನಾನು ತಗೊಳೋದಕ್ಕೆ ಯಾರು ನನಗೆ ಒಂದು ರೂಪಾಯಿ ದುಡ್ಡು ಕೊಟ್ಟಿಲ್ಲ ಸರ್ ಯಾರು ನನಗೊಂದು ನಾನು 36 ವರ್ಷ ದುಡ್ದಿದ್ದೀನಿ ಸರ್ ನಾನು ಕಳ್ಕೊಂಡಿದ್ದೀನಿ ಸರ್ ಮೊನ್ನೆ ಜನವರಿ 30 ತಾರೀಕು ವಿಷ್ಣು ಸರ್ ಮಾಡಿಕೊಟ್ಟಿದ್ದು ಪಿಕ್ಚರಿಂದ ನಾನು ಮನೆ ತಗೊಂಡಿದ್ದು ಮನೇನ ಮಾರಿದ್ದೀನಿ ಸರ್ ಇವತ್ತಿಗೂ ಸಾಲಗಾರರಿಗೆ ನನ್ನ ಮೇಲೆ ಒಂದೇ ನಂಬಿಕೆ ಇವನು ಹೆಂಗಾನ ಎದ್ದು ಬರ್ತಾನೆ ಸಿಂಹ ಮಾಡ್ತಾನೆ ಗ್ಯಾರಂಟಿ ನಮ್ಮ ದುಡ್ಡು ಕೊಡ್ತಾನೆ ಅನ್ನೋದಕ್ಕೆ ನನ್ನ ಹತ್ರ 10 ರಿಂದ 12 ಜನ ನನ್ನ ಹತ್ರ ಇವತ್ತು ಯಾರು ಏನು ಮಾತಾಡ್ತಾ ಇಲ್ಲ ಸರ್ ಎಲ್ಲರಿಗೂ ನಂಬಿಕೆ ಏ ಮಾತನ್ನ ಬಿಡು ಅಂತ ಹೇಳಿರ್ಬೋದು ಫೋನಲ್ಲಿ ನನ್ನ ಮಾತು ಈ ಫೋನಲ್ಲಿ ಮಾತಾಡೋದೆಲ್ಲ ರೆಕಾರ್ಡ್ ಮಾಡ್ಕೊಳ್ಳೋದು ಸರ್ ವಿಷಯ ಸಂಬಂಧ ಇಲ್ದಿರೋದೆಲ್ಲ ಮಾತಾಡೋದು ಸರ್ ನಾನು ನಿಮ್ಗೆ ಮಾತಾಡ್ತೀನಿ ಸರ್ ಅರೇ ಇಲ್ಲಮ್ಮ ಹಿಂಗಾಗಿದೆ ಇರಮ್ಮ ಅಂತ ಒಂದ್ಸಲ ಥ್ಯಾಂಕ್ಸ್ ಹೇಳಿರ್ತೀನಿ ಒಂದ್ಸಲ ಕಷ್ಟ ಸುಖ ಹೇಳಿರ್ತೀನಿ ಇನ್ನೊಂದ್ಸಲ ಬೈದಿರ್ತೀನಿ ಅದನ್ನ ಇಟ್ಕೊಂಡು ನನ್ನ ಹತ್ರ ಇದೆ ಅಂತ ನನ್ನನ್ನು ಬ್ಲ್ಯಾಕ್ ಮೇಲ್ ಮಾಡೋದು ಬಿಡಿ ಇವಾಗ 1 ವರ್ಷದ 2 ವರ್ಷದ ಹಿಂದೆ ನಾನು ಮಾತಾಡಿರೋದನ್ನ ಇಟ್ಕೊಂಡು ಇವತ್ತು ಈ ವಿಷಯಕ್ಕೆ ಯಾಕೆ ಲಿಂಕ್ ಆಗ್ತಿರೋ ಸ್ವಾಮಿ ಅವತ್ತೇ ಬಿಡ್ಬೋದಿತ್ತಲ್ಲ ನೀವು ಜನಕ್ಕೆ ಇದು ಕ್ಲೀನ್ ಆಗಿ ಅರ್ಥ ಆಗಿದೆ ಜನಕ್ಕೆ ಇದು ಅರ್ಥ ಆಗಿದೆ 100% ಜನ ಅಷ್ಟು ದಡ್ರಲ್ಲ ಜನಕ್ಕೆ ನೀಟ್ ಆಗಿ ಅರ್ಥ ಆಗಿದೆ ನಾನು ಇವತ್ತು ಈ ಪ್ರೆಸ್ ಮೀಟ್ ಕರೆಯೋಕ್ಕೆ ಮುಂಚೆ ನನಗೆ ಹಲವಾರು ಪತ್ರಕರ್ತರ ಮಿತ್ರರಿದ್ದಾರೆ ಯಾರು ಬೇಕಾನಾಗ್ಬೋದು ಇಲ್ಲಿ ಯಾರು ಒಬ್ಬರು ಹೆಸರು ಹೇಳಿದ್ರು ತಪ್ಪಾಗುತ್ತೆ ನನಗೂ ಮೆಸೇಜ್ ಹಾಕಿದ್ದಾರೆ ಹಣ ಇದನ್ನೆಲ್ಲ ಬಿಸಾಕೋಣ ಇದೊಂದು ಮಾಡಿ ನಿಮ್ಮ ಕೆಲಸ ನೋಡೋಣ ಅಂತ ಹೇಳಿದ್ದಾರೆ ಹೇಳಿದ್ದಾರೆ ನನಗೆ ಗೈಡ್ಲೈನ್ಸ್ ಮಾಡಿದ್ದಾರೆ ನನಗೆ ಅವರಾಗ್ಬೋದು ನೀವಾಗ್ಬೋದು ಮತ್ತೊಬ್ಬರಾಗ್ಬೋದು ಹಣ ಬಿಸಾಕೋಣ ಇದಕ್ಕೆಲ್ಲ ಯಾಕೆ ತಲೆ ಕೆಸ್ಕತ್ಯ ಅಂತ ಆದರೆ ನಾನು ಬಂದಿದ್ದು ನನ್ನ ಮನೆಯ ಒಂದು ವಿಷಯ ಬಂದಿದ್ದಕ್ಕೆ ಬಂದಿದ್ದು ಇದಕ್ಕೆಲ್ಲ ನಾನು ಭಾಳ ಹಿಂದೆನೇ ಇದನ್ನೆಲ್ಲ ಫೇಸ್ ಮಾಡ್ಕೊಂಡು ಬಂದಿರೋನು ನೀವು ಮಾತಾಡುವಾಗ ದಯವಿಟ್ಟು ನನ್ನ ವೃತ್ತಿ ಸಂಬಂಧಪಟ್ಟಂಗೆ ಏನಾನ ತಪ್ಪಾಗಿದ್ದರೆ ನಿಮ್ಮ ಹತ್ರ ನಾನು ತಪ್ಪು ಮಾಡಿದರೆ ಮಾತ್ರ ನೀವು ಮಾತಾಡಿ ನಿಮ್ಮ ಹತ್ರ ನಾನು ಏನಾನ ತಪ್ಪು ಮಾಡಿದರೆ ನೀವು ಮಾತಾಡಿ ನನ್ನ ಹತ್ರ ನಾನು ಒಪ್ಕೋತೀನಿ ಹೌದು ಸರ್ ಆಗಿರ್ಬೋದು ಸಾರಿ ಸರ್ ಅಂತೀನಿ ನಾನು ತುಂಬ ದುರಹಂಕಾರಿ ಮನುಷ್ಯ ಅಲ್ಲ ನಾನು ತಪ್ಪಾಗಿದ್ದರೆ ಇಮಿಡಿಯೇಟಾಗಿ ನಾನು ಕಾಲಿಡ್ಕೊಂಡು ಕೇಳ್ಕೊತೀನಿ ಯಾಕೆಂತಂದರೆ ನಾನು ತಪ್ಪು ಮಾಡಿದಾಗ ನಮಗೆ ಅನಿಸುತ್ತೆ ಕಾನ್ಷಿಯಸ್ ಇರುತ್ತೆ ನಮಗೆ ಆಯ್ತಾ ನಾನು ಯಾರು ಯಾರು ಇದರಲ್ಲೂ ನಾನೇನು ಇದಿಲ್ಲ 36 ವರ್ಷದಿಂದ ಬದುಕೊಂಬಂದಿರೋನು ಇನ್ನು ಮ್ಯಾಕ್ ನನಗೆ ಈಗಾಗಲೇ 56 ವರ್ಷ ಇನ್ನು ನಾಳೆ ಬೆಳಿಗ್ಗೆ ಎದ್ದೊಳ್ತೀನಿ ಅಲ್ವೋ ನನಗೆ ಅದನ್ನು ಗೊತ್ತಿಲ್ಲ ನಾನು ಅದ್ರ ಬಗ್ಗೆ ತಲೆನೂ ಕೆಡಿಸ್ಕೊಳಲ್ಲ ಏ ಅವ್ರ ಆಶೀರ್ವಾದ ಇದೆ ಅಲ್ಲ ಅವ್ರ ಆಶೀರ್ವಾದ ಇದೆ ನನಗೆ ಬಾಬು ನಮಗೆ ಕೊಡ್ಬೇಕಪ್ಪ ಚೆನ್ನಾಗಿರ್ಲಿ ಅಂತಾನೆ ಅಂತಾರೆ ನಮ್ಗೆ ಅವ್ರ ಆಶೀರ್ವಾದ ಇದ್ದೇ ಇರುತ್ತೆ ತಲೆನೋವು ಇಲ್ಲ ನನಗೆ ಆಗ ನಾನು ಹೇಳಿದ್ದು ನಾಳೆ ಬೆಳಿಗ್ಗೆ ಏನು ಬೇಕಾದ್ರೂ ಹಾಕ್ಬೋದು ಅದು ನನಗೆ ಗೊತ್ತಿಲ್ಲ ಅಲ್ವಾ ನಾನು ಹೇಳ್ತಾ ಇರೋದು ಇನ್ನು ಎಷ್ಟು ದಿನ ನಮಗೆ ಗೊತ್ತಿಲ್ಲ ನಮ್ಗೆ 56 ಆಗಿದೆ ನಿಮ್ಗೆ ಎಷ್ಟಾಗಿದೆ ನನಗೆ ಗೊತ್ತಿಲ್ಲ ಸರ್ ಚಂದ್ರಚೂಡ್ ಅವರೇ ಒಂದು ಮನೆ ಒಡೆಯೋ ಕೆಲಸ ಮಾಡಬೇಡಿ ಯಾ ನೀವು ಯಾರನ್ನು ಓಲೈಸೋಕ್ಕೆ ನೀವು ಮಾಡ್ತಾ ಇದ್ದೀರೋ ನನಗೆ ಗೊತ್ತಿಲ್ಲ ಸಂಪೂರ್ಣವಾಗಿ ಹೇಳಿ ಆಮೇಲೆ ನನಗೆ ಏನು ನೆಕ್ಸ್ಟ್ ಅವ್ರ ಜೊತೆ ಸಿನಿಮಾ ಯಾರನ್ನ ಮಾಡಿದ್ರೆ ಅಗ್ರಿಮೆಂಟ್ ಮಾಡಿಸ್ಕೊಳ್ ಸ್ವಾಮಿ ನಾನು ಇವತ್ತಿನವರೆಗೂ ಟೈಗರ್ ಪ್ರಭಾಕರಿಂದ ಹಿಡಿದು ಯಾರ್ಯಾರ ಜೊತೆ ಸಿನಿಮಾ ಮಾಡಿದ್ದೀನಿ ಬರೀ ಬಾಯಿ ಮಾತಲ್ಲೇ ಮಾಡಿರೋ ಸ್ವಾಮಿ ಬರೀ ಬಾಯಿ ಮಾತಲ್ಲಿ ಮಾಡಿರೋದು ಆ ಥರ ಇದ್ದಿದ್ದೆ ಅಂತಂತಂದರೆ ಒಬ್ಬೊಬ್ಬರು ನನ್ನ ಬ್ಯಾನರಲ್ಲಿ 2 ಸಲ 3 ಸಲ ಸಿನಿಮಾ ಮಾಡಿದ್ದಾರೆ ಅವ್ರು ಯಾಕೆ ಮಾಡ್ತಿದ್ರು ಆ ನಂಬಿಕೆ ಇರೋದಕ್ಕೆ ತಾನೇ ಮಾಡಿರೋದು ಆ ನಂಬಿಕೆ ಇರೋದಕ್ಕೆ ಮಾಡಿರೋದು ನನಗೆ ಸೂರಪ್ಪ ಬಾಬು ಅಂತ ಹೆಸರು ಕೊಡೋದು ಯಾರು ಕೊಟ್ಟಿದ್ದು ಪತ್ರಕರ್ತರು ಕೊಟ್ಟಿದ್ದು ನನಗೆ ನಾನು ಮಾಡ್ಕೊಂಡಿದ್ದಲ್ಲ ಅದು